ಏಷ್ಯಾ ಕಪ್ನಲ್ಲಿ ಭಾರತ ಮತ್ತು ನೇಪಾಳ ತಂಡಗಳ ನಡುವೆ ನಡೆಯುತ್ತಿರುವಂಥ ಪಂದ್ಯದಲ್ಲಿ ನೇಪಾಳ ಭಾರತದ ಎದುರು 230 ರನ್ಗಳನ್ನು ಕಲೆ ಹಾಕಿದೆ. ಭಾರತ ಮತ್ತು ನೇಪಾಳ ತಂಡಗಳ ನಡುವೆ ನಡೆಯುತ್ತಿರುವಂಥ ಈ ಪಂದ್ಯದಲ್ಲಿ ಟಾಸ್ ಅನ್ನು ಗೆದ್ದಿದ್ದಂಥ ಭಾರತ ಮೊದಲು ಫೀಲ್ಡಿಂಗನ್ನು ಆಯ್ಕೆ ಮಾಡಿಕೊಂಡಿತ್ತು. ಇನ್ನು ಟಾಸ್ ಹೊತ್ತು ಮೊದಲು ಬ್ಯಾಟಿಂಗ್ ಇಳಿದಂಥ ನೇಪಾಳ 48.2 ಓವರ್ನಲ್ಲಿ 130 ರನ್ಗಳಿಗೆ ಆಲ್ ಔಟ್ ಆಗಿದೆ. ನೇಪಾಳ ತಂಡದ ಪರವಾಗಿ ಈ ಪಂದ್ಯದಲ್ಲಿ ಆಸಿಫ್ ಶೇಖ್ 58 ರನ್ಗಳನ್ನು ಹೊಡೆದರೆ ಸೋಂಪಾಲ್ ಕಾಮಿ 48 ರನ್ಗಳನ್ನು ಹೊಡೆದರು. ಇನ್ನು ಕುಶಾಲ್ ಬ್ರುಟಾಲ್ 38 ರನ್ಗಳನ್ನು ಹೊಡೆದರು. ಇನ್ನು ಟೀಮ್ ಇಂಡಿಯಾದ ಪರವಾಗಿ ಈ ಪಂದ್ಯದಲ್ಲಿ ಮೊಹಮ್ಮದ್ ಸಿರಾಜ್ ಮತ್ತು ರವೀಂದ್ರ ಜಡೇಜಾ ತಲಾ 3 ವಿಕೆಟ್ಗಳನ್ನು ಪಡೆದುಕೊಂಡರು. ನೇಪಾಳ ಎದುರು ನಡೆದಂಥ ಪಂದ್ಯದಲ್ಲಿ ಟೀಮ್ ಇಂಡಿಯಾದ ಬೌಲರ್ಸ್ಗಳು ನಿರೀಕ್ಷೆಗೆ ತಕ್ಕಾಗಿ ಒಂದು ಉತ್ತಮವಂತ ಬೌಲಿಂಗ್ ಪ್ರದರ್ಶನ ತೋರಲು ವಿಫಲರಾದರು ಅಂತಲೇ ಹೇಳಬಹುದಾಗಿದೆ. ಒಂದು ವೇಳೆ ಟೀಮ್ ಇಂಡಿಯಾದ ಬೌಲರ್ಸ್ಗಳು ಒಂದು ಉತ್ತಮವಂತ ಬೌಲಿಂಗ್ ದಾಳಿಯನ್ನು ನಡೆಸಿದ್ದರೆ ಖಂಡಿತವಾಗಿಯೂ ನೇಪಾಳ ತಂಡವನ್ನು ಭಾರತ 200 ರನ್ಗಳ ಒಳಗಾಗಿನೇ ಆಲ್ ಔಟ್ ಮಾಡಬಹುದಾಗಿತ್ತು. ಆದರೆ ಟೀಮ್ ಇಂಡಿಯಾದ ಬೌಲರ್ಸ್ಗಳು ನೇಪಾಳದ ಎದುರು ನಿರೀಕ್ಷೆಗೆ ತಕ್ಕಾಗಿ ಒಂದು ಉತ್ತಮವಾದ ಬೌಲಿಂಗ್ ಪ್ರದರ್ಶನವನ್ನು ತೋರಲು ವಿಫಲರಾದರು. ಇದರ ಜೊತೆಗೆ ಟೀಮ್ ಇಂಡಿಯಾದ ಫೀಲ್ಡರ್ಸ್ಗಳು ಕೂಡ ನೇಪಾಳದ ಎದುರು ಕಳಪೆ ಫೀಲ್ಡಿಂಗ್ ಪ್ರದರ್ಶನವನ್ನು ತೋರಿದರು. ಹೀಗಾಗಿ ನೇಪಾಳ ತಂಡ ಭಾರತದ ಎದುರು 230 ರನ್ಗಳ ಒಂದು ಉತ್ತಮ ಮೊತ್ತವನ್ನು ಕಲೆ ಹಾಕಿತು ಅಂತಲೇ ಹೇಳಬಹುದಾಗಿದೆ. ಇನ್ನು ನೇಪಾಳ ಎದುರು ನಡೆದಂಥ ಪಂದ್ಯದಲ್ಲಿ ಟೀಮ್ ಇಂಡಿಯಾದ ವಿಕೆಟ್ ಕೀಪರ್ ಆಗಿರುವಂಥ ಈಶಾನ್ ಕಿಶನ್ ಒಂದು ಉತ್ತಮವಾದ ಕ್ಯಾಚನ್ನು ಹಿಡಿಯುವುದರ ಮೂಲಕ ಎಲ್ಲರ ಗಮನವನ್ನು ಕೂಡ ಸೆಳೆದರು. ಹೌದು, ಅದು ಮೊಹಮ್ಮದ್ ಶಮಿ ಬೌಲಿಂಗ್ ಮಾಡಿದಂಥ 48ನೇ ಓವರ್ ಆಗಿತ್ತು. 48ನೇ ಓವರ್ನ 2ನೇ ಎಸೆತದಲ್ಲಿ ಸೋಂಪಾಲ್ ಕಾಮಿ ನೀಡಿದಂಥ ಒಂದು ಕಠಿಣ ಕ್ಯಾಚನ್ನು ಈಶಾನ್ ಕಿಶನ್ ಅದ್ಭುತ ರೀತಿಯಲ್ಲಿ ಹಿಡಿಯುವುದರ ಮೂಲಕ ಗಮನ ಸೆಳೆದರು. ಸೋಂಪಾಲ್ ಕಾಮಿ ಭಾರತದ ಎದುರು ಒಂದು ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನವನ್ನು ತೋರುವುದರ ಮೂಲಕ 48 ರನ್ಗಳನ್ನು ಹೊಡೆದಿದ್ದರು. ಇನ್ನು ಸ್ವಲ್ಪ ಹೊತ್ತು ಸೋಂಪಾಲ್ ಕಾಮಿ ಏನಾದರೂ ಬ್ಯಾಟಿಂಗ್ ಮಾಡಿದರೆ ಆಗ ಖಂಡಿತವಾಗಿಯೂ ನೇಪಾಳ 250 ಕಡೆಯನ್ನು ತಲುಪುವ ಎಲ್ಲ ಸಾಧ್ಯತೆ ಇತ್ತು. ಆದರೆ ಇದಕ್ಕೆ ಆಸ್ಪದ ನೀಡದೆ ಒಂದು ಅದ್ಭುತವಾದಂಥ ಕ್ಯಾಚ್ ಹಿಡಿಯುವುದರ ಮೂಲಕ ಈಶಾನ್ ಕಿಶನ್ ಟೀಮ್ ಇಂಡಿಯಾದ ಅಭಿಮಾನಿಗಳ ಮನಸ್ಸನ್ನು ಗೆದ್ದರು ಅಂತಲೇ ಹೇಳಬಹುದಾಗಿದೆ. ಟೀಮ್ ಇಂಡಿಯಾದ ಕಳಪೆ ಫೀಲ್ಡಿಂಗ್ ಪ್ರದರ್ಶನ ನೋಡಿ ಬಯಸುತ್ತಿದ್ದಂಥ ಟೀಮ್ ಇಂಡಿಯಾದ ಅಭಿಮಾನಿಗಳಿಗೆ ಈಶಾನ್ ಕಿಶನ್ ಅವರ ಒಂದು ಅದ್ಭುತ ಕ್ಯಾಚ್ ಒಂದು ರೀತಿಯಲ್ಲಿ ಮುದ ನೀಡಿತು ಅಂತಲೇ ಹೇಳಬಹುದಾಗಿದೆ. ಇನ್ನು ಮೊಹಮ್ಮದ್ ಶಮಿ ಬೌಲಿಂಗ್ನಲ್ಲಿ ಈಶಾನ್ ಕಿಶನ್ ಹಿಡಿದಂಥ ಈ ಒಂದು ಅದ್ಭುತ ಕ್ಯಾಚ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಇದುವರೆಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಕೂಡ ಆಗಿ. ಥ್ಯಾಂಕ್ ಯು.